ಮಧುರ ತಂದೆಯೇ ನಿನ್ನ ನಾದವ ಕೇಳುತ್ತ ನಮ್ಮ ಹೃದಯದೊಳಗೆ ಬೆಳಕೆ ಹರಿದುತ್ತ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ. ಇಂದು ನೀನೆಲ್ಲ ಮಕ್ಕಳಿಗೆ ಜ್ಞಾನ ತೆರೆದೆಯೇ, ಒಮ್ಮೆ ಸರಿಯಾಗಿ ಓದಿದರೆ 21 ಜನ್ಮಗಳ ಸುಖ ಸಿಗುವುದೇ. ಸಣ್ಣ ಬಾನ್ಸೂರಿ ಇಂಟ್ರೋ. ಯಾಕೆ ಈ ಅತೀಂದ್ರಿಯ ಸುಖ, ಯಾಕೆ ಈ ಹೃದಯದ ನಗು, ಏಕೆಂದರೆ ಈಗ ಅರಿತೆವು ನಮ್ಮ ನಿಜ ತಂದೆಯನ್ನು. ಆದಿ ಮಧ್ಯ ಅಂತ್ಯದ ರಹಸ್ಯ ಇಂದು ಬುದ್ಧಿಯಲ್ಲಿ ಬೆಳಗಿದೆಯೇ. ನಾವೀಗ ಉಪ್ಪು ನೀರಿನ ಕಣಿವೆಯಿಂದ ಅಮೃತ ಸಾಗರದ ದಾರಿಗೆ ಹೋಗುತ್ತಿರುವರೆ. ಮೃದುವಾದ ತಾಳ, ಬೇಹದ್ದಿನ ಕಥೆಯೇ ಇದು, ಬೇಹದ್ದಿನ ಪ್ರೇಮವೇ. ನಾವಾದರೂ ಆತ್ಮರೆಂದು ನಿನ್ನಿಂದಲೇ ತಿಳಿದುಕೊಂಡೆವು. ಪ್ರತಿ ಸಂವರ್ಷಕ್ಕೂ ನೀನೇ ಬಂದು ಮರೆತೆತ್ತಿ ತಂದೆಯೇ ಶಿಕ್ಷಕ ಸದ್ಗುರುವೆಂದು ಪ್ರೀತಿಯ ಬಾಂಧವ ಕಟ್ಟುವೆ. ಓ ತಂದೆ, ಇಂದು ಈ ಜಗವೆಲ್ಲ ಉಪ್ಪು ನೀರಿನ ಕಣಿವೆ, ವಿಷಯ ಸಾಗರದಲ್ಲಿ ಮುಳುಗಿದೆ. ಆದರೆ ನಾವು ನಿನ್ನ ಯೋಗದ ದೋಣಿಯಲ್ಲಿ ಕ್ಷೀರಸಾಗರದ ಕಡೆ ಸಾಗುತ್ತಿದ್ದೇವೆ. ಹೊಸ ಪ್ರಪಂಚದ ಪವಿತ್ರ ಲೋಕದ ಸುಳಿವು ಹೃದಯದಲ್ಲಿ ಮೂಡಿದೆ. ಸಿತಾರ ಮೃದುವಾಗಿ ಬರುತ್ತದೆ. ನೀನು ಹೇಳಿದ ಮಾತೆ ಇದು ಪುನಃ ಪುನಃ ಆಗುವ ನಾಟಕ. ಪ್ರತಿಕ್ಷಣ ಟಿಕ್ ಟಿಕ್. ಈಗ ಬುದ್ಧಿಯು ಜಾಗೃತವಾಯಿತು, ನಾವು ಸಂಗಮದಲ್ಲಿ ನಿಂತಿದ್ದೇವೆ. ಜೀವನ ಬದಲಾಯಿಸುವ ಬ್ರಾಹ್ಮಣ ಕುಲ, ಅನಾಥರಿಂದ ಅಮರಪುರಿಯ ಮಾಲೀಕರಾಗುವ ನಿನ್ನ ವಾಗ್ದಾನದಲ್ಲಿ ನಿಂತಿದ್ದೇವೆ. ಈ ಚೀಚಿ ಕಲಿಯುಗದ ಪ್ರಪಂಚ ನಮ್ಮ ಮನಕ್ಕೆ ಇನ್ನು ಪ್ರಿಯವಲ್ಲ. ನಿನ್ನ ನೆನಪಿಂದಲೇ ತಂದೆಯೇ ನಾವು ಸತೋ ಪ್ರಧಾನರಾಗಬೇಕೇ. ಪತಿತರಿಂದ ಪಾವನಕ್ಕೆ, ಕತ್ತಲಿಯಿಂದ ಬೆಳಕಿಗೆ, ದುಃಖದಿಂದ ಸುಖಕ್ಕೆ ನಾವೀಗ ನಿನ್ನ ದಾರಿ ಹಿಡಿದಿರುವೆ. ತಂದೆಯೇ ತಂದೆಯೇ ಹೆವೆನ್ಲಿ ಗಾಡ್ ಫಾದರ್ ನೀನೇ, ಸ್ವರ್ಗವನ್ನು ಸೃಷ್ಟಿಸುವ ಶಕ್ತಿ ನೀನೇ. ನಿನ್ನ